ನಿಧಿ ಧ್ಯಾಸದ ಬಗ್ಗೆ ಕೇಳೋಣ. ಶ್ರವಣ, ಮನನ, ಈಗ ನಿಧಿ ಧ್ಯಾಸ. ನಿಧಿ ಅಂದರೆ ಕೊಪ್ಪರಿಗೆ, ಆಸ್ತಿ ಅಥವಾ ಬಹಳ ಸಂಪತ್ತು. ಧ್ಯಾಸ ಅಂದರೆ ಅದ್ರ ಗಮನ ಕೊಟ್ಟು ಕಾಯೋದು. ನಿಧಿ ಧ್ಯಾಸ ಅಂದರೆ ಗಮನ ಕೊಟ್ಟು ಕಾಯೋದು. ಏನು ಗಮನ ಕೊಟ್ಟು ಕಾಯಬೇಕು? ದೊಡ್ಡ ಸತ್ಯ, ಮಹಾಸತ್ಯ ಏನು? ತತ್ವಮಸಿ, ನೀನು ಬ್ರಹ್ಮನೇ ಅಪ್ಪ ಅಂತ. ಅಂದರೆ ನಾನು, ನಾನೆಂಬುದು ನಾನಲ್ಲ, ಈ ದೇಹ ಮನಬುದ್ಧಿ ನಾನಲ್ಲ, ಸಚ್ಚಿದಾನಂದಾತ್ಮ ಶಿವ ನಾನು ನಾನೇ, ಶಿವೋಹಂ ಶಿವೋಹಂ ಶಿವೋಹಂ. ನಾನು ದೇಹ ಅಲ್ಲ, ನಾನು ಮನಸ್ಸಲ್ಲ, ನಾನು ಬುದ್ಧಿ ಅಲ್ಲ ಅಂತ ಅದನ್ನು ಎಚ್ಚರದಿಂದ ಕಾಯ್ಕೊಳ್ಬೇಕಪ್ಪ. ಬೇರೆ ಬೇರೆ ಯೋಚನೆಗಳು ಬರ್ತವೆ. ಯೋಚನೆ ಬಂದು ನಾನು ದೇಹ ಅಂತ ಯೋಚನೆ ಬರ್ತದೆ. ಪುನಃ ನಾನು ಆತ್ಮ ಅಂತ ಯೋಚನೆ ಮಾಡ್ಕೋಬೇಕು. ಇಡೀ ದಿವಸ ನಿಮ್ಮಲ್ಲಿ ಒಂದು ಒಂದು ಮನೆಯಲ್ಲಿ ಒಂದು ಏನಾದರೂ ಕುತ್ತಿಗೆಯಲ್ಲಿ ಒಂದು ಬಂಗಾರ ಸರ ಇದೆ, ಅದನ್ನು ಎಷ್ಟು ಜಾಗದಿಂದ ಕಾಯಿ ಕದ್ಕೊಳ್ತೀರಿ? ಆಗ ಕದ್ಕೊಂಡು ಹೋಗ್ಬಿಡ್ರಿ ಅಂತ. ಅದಕ್ಕೆ ನಾನು ಆತ್ಮ, ನಾನು ಬ್ರಹ್ಮಸ್ವರೂಪಿ, ನಾನು ಶಿವಸ್ವರೂಪಿ ಅನ್ನೋದು ದೊಡ್ಡ ನಿಧಿ. ಅದನ್ನು ಕಾಪಾಡ್ಕೋಬೇಕು ಎಚ್ಚರದಿಂದ. ಅದನ್ನು ಕದಿಯೋದು ಯಾರು? ನಿಮ್ಮದು ಯೋಚನೆಗಳು. ದೇಹ ನಾನಂತ ಯೋಚನೆ ಬಂದುಬಿಡ್ತದೆ, ಪುನಃ ಹೋಗ್ಬೇಕು ನಾನು ಆತ್ಮ ನಾನಂತ. ಮನಸ್ಸು ನಾನಂತ ಯೋಚನೆ ಬರ್ತದೆ, ಪುನಃ ನಾನು ಆತ್ಮ ನಾನಂತ ಹೋಗಬೇಕು. ಪುನಃ ಆ ನಿಧಿಯನ್ನು ಕಾಪಾಡ್ಕೋಬೇಕು. ಅದಕ್ಕೆ ನಿಧಿ ಧ್ಯಾಸ ಅಂತ ಹೇಳೋದು. ನೀವು ಗುರುಗಳು ಹೇಳಿದ ಮಾತನ್ನು ಪುನಃ ಪುನಃ ಕೇಳ್ಬೋದು, ಶ್ರವಣ ಮಾಡ್ಬೋದು, ಮನನ ಮಾಡ್ಬೋದು ಪುನಃ ಪುನಃ. ಅದು ಶ್ರವಣ ಮನನ ಪುನಃ ಪುನಃ ಮಾಡ್ಕೊಂಡು ನಿಧಿ ಧ್ಯಾಸನೆ. ಕಡೆಗೆ ಆ ಆಧ್ಯಾತ್ಮ ವಿಷಯಗಳನ್ನು ಓದ್ಬೋದು, ಅದು ನಿಧಿ ಧ್ಯಾಸನೆ. ಅಥವಾ ಸುಮ್ಮನೆ ಕೂತ್ಕೊಂಡು ಸೈಲೆಂಟ್ ಶಾಂತವಾಗಿ ಕೂತ್ಕೊಂಡು ಆ ಆತ್ಮವಿಚಾರ, ನಾನು ದೇಹ ಅಲ್ಲ ಮನಸ್ಸಲ್ಲ ಶುದ್ಧ ನಾನು, ಆ ಆತ್ಮವಿಚಾರ ಮಾಡ್ತಾ ಮಾಡ್ತಾ ಶಾಂತ ಸ್ಥಿತಿಗೆ ಹೋಗೋದಿಲ್ಲ, ಅದಕ್ಕೆ ನಿಧಿ ಧ್ಯಾಸನೆ. ಆ ಶಾಂತ ಸ್ಥಿತಿಗೆ ಸಮಾಧಿ ಅಂತ ಹೇಳೋದು. ಪುನಃ ಪುನಃ ಶಾಂತವಾಗಿ ಆ ಸಮಾಧಿ ಸ್ಥಿತಿಗೆ ಹೋಗಬೇಕು. ಯಾರು? ನಾನು ಶುದ್ಧ ಚೈತನ್ಯ, ನಾನು ಆತ್ಮ ಅನ್ನುವ ಸಮಾಧಿ ಸ್ಥಿತಿಗೆ ಹೋಗಬೇಕು. ಅದಕ್ಕೆ ಸಹಜ ಸಮಾಧಿ ಅಂತ ಹೇಳ್ಕೊಟ್ಟಿದೆ ನಿಮಗೆ. ಪುನಃ ಪುನಃ ಇದನ್ನು ಮಾಡಬೇಕು, ಅಭ್ಯಾಸ ಮಾಡಬೇಕು. ಆವಾಗೇನಾಗುತ್ತೆ? ಈ ನಿಧಿ ಕಳೆದೋಗೋದಿಲ್ಲ. ಎಂಥ ನಿಧಿ? ಆತ್ಮಜ್ಞಾನ ಅಥವಾ ಬ್ರಹ್ಮಜ್ಞಾನ ನಿಧಿ ಕಳೆದೋಗೋದಿಲ್ಲ. ನಾವು ಸಣ್ಣ ಸಣ್ಣ ವಿಷಯಗಳ ಬಗ್ಗೆ ಎಷ್ಟೊಂದು ಯೋಚನೆ ಮಾಡ್ತೇವೆ, ಎಷ್ಟೊಂದು ಯೋಚನೆ ಮಾಡಿ ಎಷ್ಟು ತಲೆ ಕೆಡಿಸ್ಕೊಳ್ತೇವೆ. ನಾನು ಬ್ರಹ್ಮಸ್ವರೂಪಿ ಅಂತ ಎಷ್ಟು ಯೋಚನೆ ಮಾಡಿದ್ದೇವೆ, ಎಷ್ಟು ಅರ್ಥ ಮಾಡ್ಕೊಂಡಿದ್ದೇವೆ. ಸ್ಮಾಲ್ ಸ್ಮಾಲ್ ಥಿಂಗ್ಸ್ ವಿ ಥಿಂಕ್ ಸೋ ಮಚ್, ಬಟ್ ಹೌ ಮಚ್ ಟೈಮ್ ಯು ಹ್ಯಾವ್ ಸ್ಪೆಂಟ್ ಆನ್ ಥಿಂಕಿಂಗ್ ದಟ್ ಐ ಆಮ್ ಬ್ರಹ್ಮನ್, ಐ ಆಮ್ ಕಾನ್ಷಿಯಸ್ನೆಸ್, ಐ ಆಮ್ ಶಿವಸ್ವರೂಪಿ. ಯು ಟು ಗಾರ್ಡ್ ದ ವೆಲ್ತ್, ಅದರ ಥೀವ್ಸ್ ವಿಲ್ ಟೇಕ್ ಇಟ್. ಕಳ್ಳ ತಗೊಂಡು ಹೋಗ್ತಾರೆ. ಕಳ್ಳ ಅಂದರೆ ಯೋಚನೆಗಳು.